ಜೊತೆಗೆ ಅಲ್ಲಿ ಸಿಗುವಂತಹ ಟೇಸ್ಟಿ ಕಾಫಿಯನ್ನ ಸವಿಯದೆ ಹೋಗೋದಿಲ್ಲ. ಈಗ ರಾಶಿ ಇಕೋ ಟೂರಿಸಂ ಕಾಫಿ ಮೊಟ್ಟ ಮೊದಲ ಬಾರಿಗೆ ಪರಿಸರ ಸ್ನೇಹಿಯಾದ ಐಷಾರಾಮಿ ಸಿರಿ ನೇಚರ್ ರೋಸ್ನ ಯೋಜನೆಗೆ ಚಾಲನೆಯನ್ನ ಕೊಟ್ಟಿದೆ. ಈ ಮೊದಲು ಭಾರತ ಮೊದಲ ಗುಹೆಯ ರೆಸಾರ್ಟ್ ಮಾಡಿದ ರಾಶಿ ಇಕೋ ಟೂರಿಸಂ ಈಗ ಐಷಾರಾಮಿ ಯೋಜನೆಯಾದ ಸಿರಿ ನೇಚರ್ ರೋಸ್ ಪ್ರಾರಂಭವನ್ನ ಮಾಡ್ತಾ ಇದೆ. ಈ ಬಗ್ಗೆ ಸುದ್ದಿಗೋಷ್ಠಿಯನ್ನು ನಡೆಸಿದ ರಾಶಿ ಇಕೋ ಟೂರಿಸಂ ಶ್ರೀಕಾಂತ್, ಮುಂದಿನ 5 ವರ್ಷಗಳಲ್ಲಿ ಪರಿಸರ ಸ್ನೇಹಿಯಾದ ಕಬಿನಿ ಜಲಾಶಯ, ಮರವಂತೆ, ಹಂಪಿ, ವಿಜಯಪುರ, ಬೆಳಗಾವಿ, ದೇವನಹಳ್ಳಿ ಮತ್ತಿತರ ಪ್ರೇಕ್ಷಣೀಯ ಸ್ಥಳಗಳ ರೂಪವನ್ನ ಮುಳ್ಳಯ್ಯನಗಿರಿಯಲ್ಲಿ ನಿರ್ಮಾಣ ಮಾಡುವುದಾಗಿ ಹೇಳಿದ್ದಾರೆ. ರಾಶಿ ಎಕೋ ರಿಸಾರ್ಟ್ಸ್ ಒಂದು 10 ವರ್ಷದ ಈ ಪಯಣದಲ್ಲಿ ಗುಹಾಂತರ, ಶಿಲಾಂಧಾರ, ಸಿರಿ, ಆಮೇಲೆ ಇನ್ನೊಮ್ಮೆ ಸಿರಿ ನೇಚರ್ ರೂಸ್, ಈ ಎಲ್ಲ ರಿಸಾರ್ಟ್ಸ್ನ ಪರಿಸರ ಪ್ರಮುಖವಾದಂಥ ಒಂದು ಅದಕ್ಕೆ ಬೆಲೆ ಕೊಟ್ಟು ಪರಿಸರ ಸುತ್ತು ಆರ್ಕಿಟೆಕ್ಚರ್ನ ಯೂಸ್ ಮಾಡಿ ಅದನ್ನು ಹಾಸ್ಪಿಟಾಲಿಟಿ ಇಂಡಸ್ಟ್ರಿನಲ್ಲಿ ಒಂದು ರಿಸಾರ್ಟ್ ಮೂಲಕ ಒಂದು ಡೇ ಔಟ್ ಜಾಗದ ಮೂಲಕ ಜನಕ್ಕೆ ಸಿಕ್ಕಲಿ ಅಂತ ಮಾಡಿರೋದಂಥ ಈ ಪ್ರಯತ್ನ ನಾಳೆ ಈ 10 ವರ್ಷದ ಈ ಜರ್ನಿ ಮುಗಿದ ಮೇಲೆ ಇನ್ನೂ ಒಂದು 10 ಈ ಥರ ಪರಿಸರಕ್ಕೆ ಗುರುತಿಸಿ ಪರಿಸರಕ್ಕೆ ಬೆಳೆಸೋದಂಥ ಆರ್ಕಿಟೆಕ್ಚರಲ್ ಪ್ರಾಜೆಕ್ಟ್ಸ್ ಫಾರ್ ಹಾಸ್ಪಿಟಾಲಿಟಿ. ಬೆಂಗಳೂರು ಲೈವ್ನಲ್ಲಿ ಮತ್ತಷ್ಟು ಸುದ್ದಿ ನೋಡೋಣ. ಒಂದು